ಗುಂಡೆಗಳನ್ನು ಹುಟ್ಟು ಹಾಕಿದ್ದೆ ಕಾಂಗ್ರೆಸ್. ಕಾಂಗ್ರೆಸ್ ನಲ್ಲಿ ಎಷ್ಟು ಜನ ಗುಂಡಾಗಳಿಲ್ಲ ಹೇಳಿ. ಮೈಸೂರಿನಲ್ಲಿ ಸಚಿವ ಕೆಸಿ ನಾರಾಯಣಗೌಡ ವಾಗ್ದಾಳಿ ಮಾಡಿದ್ದಾರೆ. ಗುಂಡಾಗಳನ್ನು ಹುಟ್ಟು ಹಾಕಿದ್ದು ಕಾಂಗ್ರೆಸ್. ಕಾಂಗ್ರೆಸ್ ನಲ್ಲಿ ಎಷ್ಟು ಗುಂಡಾಗಳಿಲ್ಲ, ಇದು ನಾರಾಯಣಗೌಡರು ಕೇಳ್ತಾ ಇರುವಂತ ಪ್ರಶ್ನೆ. ಕಾಂಗ್ರೆಸ್ ನಲ್ಲಿರುವಂತ ಗುಂಡಾಗಳನ್ನು ಯಾಕೆ ಓಡಿಸಿಲ್ಲ, ಅವರನ್ನು ಯಾಕೆ ಓಡಿಸಲಿಲ್ಲ? ಬಿಜೆಪಿ ಸೇರ್ಪಡೆ ಆಗೋರನ್ನ ರೌಡಿ ಶೀಟರ್ ಅಂತಿದ್ದಾರೆ. ಬಿಜೆಪಿ ಸೇರುತ್ತಿರೋದನ್ನ ಸಹಿಸಲಾಗದೆ ಈ ರೀತಿ ಹೇಳ್ತಿದ್ದಾರೆ. ವಾಹ್, ರೌಡಿ ಶೀಟರ್ ಗಳಿಗೆ ಮನಿ ಫಂಡ್ ಮಾಡುತ್ತಿದ್ದವರು ಯಾರು? ಮಚ್ಚು ಹಿಡಿದವರು ಬಿಜೆಪಿಯಲ್ಲಿ ಇಲ್ಲ, ಮಚ್ಚು ಹಿಡಿದಿರುವವರು ಬಿಜೆಪಿಯಲ್ಲಿ ಇಲ್ಲ ಅಂತ ನಾರಾಯಣಗೌಡರು ಹೇಳ್ತಾ ಇದ್ದಾರೆ. ನಾರಾಯಣಗೌಡರು ಯಾಕೆ ಹಿಂಗೆ ಹೇಳ್ತಿದ್ದಾರೆ ಅಂದರೆ, ಅವರ ಪಕ್ಷದ ವಿರುದ್ಧ ಬಿಜೆಪಿ ರೌಡಿ ಶೀಟರ್ಗಳನ್ನು ಸೇರ್ಪಡೆ ಮಾಡಿಕೊಳ್ತಾ ಇದ್ದಾರೆ. ಸೈಲೆಂಟ್ ಸುನಿಲ, ಬೆತ್ತನಗೆರೆ ಶಂಕರ, ಉಪ್ಪಿ, ಇನ್ನು ಇವರದ್ದೇ ಜಿಲ್ಲೆಯ ಫೈಟರ್ ರವಿ, ಹೀಗೆ ಅನೇಕ ಜನ ಸೇರ್ಪಡೆಯಾಗಿದ್ದನ್ನು ದೊಡ್ಡ ಮಟ್ಟದ ಮುಜುಗರ ಅನುಭವಿಸುವಂತಾಗಿತ್ತು. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಕೆಸಿ ನಾರಾಯಣಗೌಡ. ಸರ್, ರೌಡಿಗಳು ಮಾಡೋರು ಯಾರು, ಹುಟ್ಟಾಕೋರು ಯಾರು? ಅದ್ರ ಫ್ಯಾಕ್ಟ್ರಿ ಎಲ್ಲಿದೆ? ಫ್ಯಾಕ್ಟ್ರಿ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನ ನಾವು ತಮಗೆ ಚೆನ್ನಾಗಿ ಗೊತ್ತಿದೆ. ನಮ್ಮನ್ನು ಸುಮ್ಮನೆ ಕೆದಕ್ತೀರಿ, ಕೇಳ್ತೀರಿ? ಸರ್, ಎಲ್ಲಿಂದ ಬಂದಿದೆ ಗುಂಡಾಗರ್ದಿ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಕಾಂಗ್ರೆಸ್ನವರು, ಕಾಂಗ್ರೆಸ್ನಲ್ಲಿ ಎಷ್ಟು ಜನ ಗುಂಡಾಗಳಿಲ್ಲ? ಅವ್ರನ್ನೇನು ಅವ್ರೇ ಯಾಕೆ ಓಡಿಸಿಲ್ಲ? ಅಲ್ಲೆಲ್ಲ ಅವರೇ ಯಾಕ್ರಿ ಓಡಿಸಿಲ್ಲ? ಅವರಲ್ಲಿ ಟ್ರೈನಿಂಗ್ ಕೊಟ್ಟು ಕೊಟ್ಟು ಕಟ್ಟಿ ಆಮೇಲೆ ಏನು ಗುಂಡಾ ಗರ್ದಿ ಅಂತೇಳಿ ಒಬ್ಬರ ಮೇಲೆ ನಾನಿದ್ದಾಗ ನಾನು ಇವನ್ನೇನು ಕೇಸ್ ಆಗ್ಬೋದು. 19 ಕಾಲ ಅದು ಗುಂಡಾ ಇದರಲ್ಲೇ ಇರೋಲ್ಲ. ತಪ್ಪಿನಿಂದಲೂ ಆಗಿರ್ಬೋದು, ಏನೋ ಚಿಕ್ಕ ಪುಟ್ಟ ತಪ್ಪಿನಿಂದ ಆಗಿರ್ಬೋದು, ದಾಖಲೆ ಇದೆಯಾ? ಅದು ಅವ್ರ ಹೊಟ್ಟೆ ಊರಿಗೆ ಹಾಕಿದ್ರೆ ಆ ಪಾರ್ಟಿಯಿಂದ ಬಂದವರು ಅವರು. ಯಾರ್ಯಾರು ಎಷ್ಟು ಜನ ಈಗ ಹೆಸರು ಬಂದಿದೆ ಬಿ ಜೆ ಪಿ ಸೇರ ಕೂಡಾಡ್ತಾ ಇದ್ದಾರೆ, ಅವ್ರು ಇವ್ರ ನೋವಿನಿಂದ ಹೇಳ್ಕೊತಾ ಇದ್ದಾರೆ ಕಾಂಗ್ರೆಸ್ನವರು. ಮತ್ತು ಅಲ್ಲೇ ಇದ್ದರು ಅವರೆಲ್ಲ, ಅಲ್ಲೇ ಇದ್ದರು ಇದ್ದಂಥವ್ರು. ಆಗ ಅವ್ರು ಗುಂಡಾಗಳಾಗಿರಲಿಲ್ಲ, ಈಗ ನಮ್ಮ ಪಕ್ಷಕ್ಕೆ ಸೇರುವಂಥ ಸಂದರ್ಭದಲ್ಲಿ ಗುಂಡಾಗಳು. ಯಾಕೆಂದರೆ ಫೈನಾನ್ಸು ಮತ್ತು ಅವರು ಪ್ರತಿಯೊಂದು ಸಹಕಾರ ನೀಡ್ತಾ ಇದ್ದಾಗ ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿತ್ತು, ಅವ್ರಿಗೆ ಇವ್ರಿಗೆ ಬೇಕಿತ್ತು. ಬಿ ಜೆ ಪಿನೇ ಇಲ್ಲ, ಪಾಲಿಸಿನೇ ಇಲ್ಲ ಸರ್. ಇಲ್ಲೆಲ್ಲ ಪುಣ್ಯಾತ್ರಿದ್ದಾರೆ ನೋಡಿ, ಆರ್ ಎಸ್ ಎಸ್ಸಿಂದ ಇದರಿಂದ ಬಂದವರು, ವಿದ್ಯಾವಂತರು, ತ್ಯಾಗಿಗಳಿದ್ದಾರೆ. ಅವ್ರು ಯಾವ ಗುಂಡಾಗಿರ್ದಿ ಅವರಲ್ಲಿ ಕುಡ್ಲು ಮಚ್ಚು ಹಿಡಿದಿರೋ ಅಂಥದ್ದನ್ನು ಯಾರು ನೋಡಿದಾರ? ಯಾರು ಕುಡ್ಲು ಮಚ್ಚೆಲ್ಲ ಹಿಡಿಯೋರು ಯಾವ ಪಕ್ಷ ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಅದು ಸುಮ್ಮನೆ ಅವ್ರಿಗೆ ಹೊಟ್ಟೆ ಊರಿಯಿಂದ ಈ ಆರೋಪಗಳನ್ನು ತರ್ತಾ ಇದ್ದಾರೆ ಅಂತ ಹೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ನಾರಾಯಣಗೌಡರು ಹೇಳ್ತಿದ್ದಾರೆ ಕಾಂಗ್ರೆಸ್ ರೌಡಿಗಳ ಫ್ಯಾಕ್ಟರಿ, ಕುಡುಗೋಲು ಮಚ್ಚು ಹಿಡ್ಕೊಳ್ಳೋಂಥವರು ಯಾವ ಪಕ್ಷದವರು ಅಂತ ಹೇಳ್ತಾ ಇರಬೇಕಾದ್ರೆ ಅಂತ. ಆಮೇಲೆ ಏನೋ ಸಣ್ಣ ಪುಟ್ಟ ಆಗಿರುತ್ತೆ, ರೌಡಿಗಳು ರೌಡಿಗಳಾಗೆ ಉಳ್ಕೊಳ್ಳೋದಿಲ್ಲ, ಏನೋ ಸಣ್ಣ ಪುಟ್ಟ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ರೌಡಿಗಳಿದ್ದಾರೆ, ಅವ್ರನ್ನ ಆಚೆ ಹಾಕ್ತಾರೆ ಅಂತ ಕೇಳ್ತಿದ್ದಾರೆ. ಈಗ ಕಾಂಗ್ರೆಸ್ನವರು ಬಿ ಜೆ ಪಿಯ ರೌಡಿ ಶೀಟರ್ಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದೆ. ಅದೇ ರೀತಿ ಬಿ ಜೆ ಪಿಯು ಕೂಡ ಕಾಂಗ್ರೆಸ್ನಲ್ಲಿರುವಂಥ ರೌಡಿ ಶೀಟರ್ಗಳ ಪಟ್ಟಿ ಬಿಡುಗಡೆ ಮಾಡಲಿ. ಇದು ಯಾವ ರೀತಿ ಸಮರ್ಥನೆ? ಜೊತೆಗೆ ಇನ್ನೊಂದು ಹೇಳ್ತಾ ಇದ್ದಾರೆ, ಈ ಹಣಕಾಸೆಲ್ಲ ಬರುತ್ತೆ, ಫೈನಾನ್ಸ್ ಬರುತ್ತೆ, ಅದಕ್ಕೆ ಅವರಿಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಗೂಂಡಾಗಳ ಫೈನಾನ್ಸ್ ರಾಜಕಾರಣಕ್ಕೆ ಅತ್ಯವಶ್ಯ ಅಂತ ಹೇಳುವಂಥ ಮಾತುಗಳನ್ನು ನಾರಾಯಣಗೌಡರು ಹೇಳ್ತಾ ಇದ್ದಾರಾ ಅಂತ. ಖಂಡಿತವಾಗಿ ದಶರಥ್, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಥರದ ಒಂದು ಪರ ವಿರೋಧವಾದಂತಹ ಚರ್ಚೆಗಳೇನಿದ್ದಾವೆ, ಜೊತೆಗೆ ಆರೋಪ ಪ್ರತ್ಯಾರೋಪಗಳೇನಿದ್ದಾವೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನು ರೌಡಿ ಶೀಟರ್ಗಳು ಬಿಜೆಪಿ ಪಕ್ಷವನ್ನ ಸೇರ್ಪಡೆಗೊಳ್ತಾ ಇರತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಈಗಾಗಲೇ ಬಿಜೆಪಿಯ ನಾಯಕರುಗಳು ಮಾಡಿರ್ತಕ್ಕಂಥದ್ದು. ಈ ಮೊದಲು ಕೂಡ ಏನು ರೌಡಿ ಶೀಟರ್ ಬಿಜೆಪಿ ಪಕ್ಷವನ್ನ ಸೇರ್ಕೊಂಡಂತಹ ಸಂದರ್ಭದಲ್ಲಿ ಆ ಒಂದು ಬಿಜೆಪಿ ಪಕ್ಷದಲ್ಲಿ ಸೇರ್ಪಡೆಗೊಳ್ಳುವಂತಹ ಸಂದರ್ಭಗಳೇನು ಮೈಸೂರಿನಲ್ಲೂ ಕೂಡ ನಡೆದವು. ಹೆಚ್ಚಡಿಕೋಟೆ ಭಾಗದ ಬೆತ್ತನಗೆರೆ ಶಂಕರ ಅಂತಕ್ಕಂಥವ್ರು ಸೇರ್ಕೊಂಡಂತದ್ದಿರಬಹುದು, ಇದೆಲ್ಲಾ ಸಂದರ್ಭಗಳು ಕೂಡ ಈ ಮೈಸೂರು ಭಾಗದ ಸಂಸದರು ಕೂಡ ಭಾಗಿಯಾಗಿದ್ರು, ಆದ್ರೆ ಅವ್ರು ಯಾರು ಅಂತ ಅನ್ನೋದು ನನಗೆ ಗೊತ್ತಿಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ರು. ಅದೇ ರೀತಿ ಈಗ ಮೈಸೂರಿಗೆ ಬಂದಂತಹ ಸಚಿವ ಕೆಸಿ ನಾರಾಯಣಗೌಡ ಅವರು ಕೂಡ ನಮ್ಮ ಪಕ್ಷಕ್ಕೆ ಬಂದಿರತಕ್ಕಂಥವ್ರು ಯಾರು ಕೂಡ ರೌಡಿ ಹಿನ್ನೆಲೆ ಇರತಕ್ಕಂಥವ್ರಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರೆಲ್ಲ ಇದ್ರು ಅನ್ನೋದು ಇಡೀ ಜನರಿಗೆ ಗೊತ್ತಿದೆ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಇದಕ್ಕೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗಾಗಲೇ ವಿಪಕ್ಷ ನಾಯಕ ಸಿದ್ದರಾಮಯ್ಯನವರು ಕೂಡ ಹೇಳಿರ್ತಕ್ಕಂಥದ್ದು, ದಾಖಲೆಗಳ ಸಮೇತ ಬನ್ನಿ, ಎಲ್ಲದಕ್ಕೂ ಪ್ರೂವ್ ಮಾಡಿ, ಅದನ್ನು ಬಿಟ್ಟು ಬರೀ ಹಾರಿಕೆಯ ಮಾತುಗಳನ್ನ ಆಡ್ತಕ್ಕಂಥದ್ದು ಸರಿಯಲ್ಲ ಅನ್ನೋ ಮಾತುಗಳನ್ನು
ಕೂಡ ಹೇಳು ಮುಖಾಂತರ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಜೊತೆಗೆ ಬಿಜೆಪಿ ಆಡಳಿತ ವೈಖರಿ ಏನಿದೆ, ಜೊತೆಗೆ ಈಗ ಅವರು ಸೇರ್ಪಡೆಗೊಳ್ತಾ ಇರತಕ್ಕಂಥ ಒಂದು ಕಡೆ ಅಂತಾರೆ ಸಿಎಂ ಅವರು ಅಂತಾರೆ, ನಮ್ಮ ಪಕ್ಷದಲ್ಲಿ ಯಾವುದೇ ರೌಡಿ ಶೆಟ್ಟರುಗಳು ಇಲ್ಲ, ಅವ್ರ ಯಾರನ್ನು ಕೂಡ ಸೇರಿಸಿಕೊಳ್ತಕ್ಕಂಥದ್ದಿರಲಿ, ಮುಂಬರುವಂತಹ ಚುನಾವಣೆಗಳಲ್ಲಿ ಅವರಿಗೆ ಟಿಕೆಟ್ ಅನ್ನ ಕೊಡ್ತಕ್ಕಂಥದ್ದಿರ್ಬೋದು, ಯಾವುದು ಕೂಡ ಬೆಳವಣಿಗೆಗಳು ಇರೋದಿಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಅದರಲ್ಲಿ ಬಿಜೆಪಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಳ್ತಾ ಇರತಕ್ಕಂಥ ನಾಯಕರುಗಳನ್ನು ನಾವು ಬಹಳಷ್ಟು ಜನ ನೋಡ್ತಾ ಇದ್ದೇವೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಮಾತಾಡ್ತಾ ಇರುವಂತಹ ಕೆಸಿ ನಾರಾಯಣಗೌಡ ಅವರು ಏನಿದ್ದಾರೆ, ಇವರು ಕೂಡ ಈ ಒಂದು ವಿಚಾರಗಳನ್ನ ಸಮರ್ಥನೆ ಮಾಡಿಕೊಳ್ಳುವ ಮುಖಾಂತರ ಅದಕ್ಕೆಲ್ಲದಕ್ಕೂ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನ ವಿರುದ್ಧ ವಾಗ್ದಾಳಿಯನ್ನು ನಡೆಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಅದೇ ಇವರು ಮಾತಾಡ್ತಕ್ಕಂಥ ಎಲ್ಲಾ ವಿಚಾರಗಳಿಗೂ ಕೂಡ ಕಾಂಗ್ರೆಸ್ ನವರ ಮೇಲೆ ಮಾಡ್ತಕ್ಕಂಥ ಆರೋಪಗಳೇನಿದ್ದಾವೆ ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ದಾಖಲೆಗಳಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಅವರು ಏನು ರೌಡಿ ಶೆಟ್ಟರ್ಗಳು ಯಾರ್ಯಾರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ರೌಡಿ ಶೆಟ್ಟರ್ಗಳ ಒಂದು ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಇವರು ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬಹುದು. ಆದ್ರೆ ಯಾವ ಏನಕ್ಕೆ ಇವರು ಈ ತರ ಮಾಡ್ತಾ ಇಲ್ಲ ಅಂತ ಅನ್ನೋ ಒಂದು ಪ್ರಶ್ನೆಗಳು ಬಂದಂತಹ ಸಂದರ್ಭದಲ್ಲಿ ಈ ಒಂದು ಪಕ್ಷಕ್ಕೆ ರೌಡಿ ಶೆಟ್ಟರ್ಗಳು ಸೇರ್ಪಡೆ ಆಗಿರ್ತಕ್ಕಂಥದ್ದು ಬಹಳಷ್ಟು ಉದಾಹರಣೆಗಳಿದ್ದಾವೆ. ಹೀಗಾಗಿ ಇವರು ಎಲ್ಲೋ ಒಂದು ಕಡೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಕ್ಕಂಥದ್ದಿರಬಹುದು ಅಥವಾ ನೇರವಾಗಿ ಚರ್ಚೆಗೆ ಬರ್ತಕ್ಕಂಥದ್ದಿರಬಹುದು, ಯಾವುದನ್ನು ಕೂಡ ಮಾಡ್ತಿಲ್ಲ, ಕೇವಲ ಹಾರಿಕೆಯ ಉತ್ತರಗಳನ್ನು ಕೊಡುವ ಮುಖಾಂತರ ಜಾರಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಏನಾದರೂ ಕೂಡ ಬಿಜೆಪಿ ಪಕ್ಷಕ್ಕೆ ರೌಡಿ ಶೆಟ್ಟರ್ಗಳು ಸೇರ್ಪಡೆ ಆಗಿದೆ ಅನ್ನೋದು ಈಗ ಜಗಜ್ಜಾಹೀರಾಗಿರುವಂತಹ ಒಂದು ವಿಚಾರ ದಶರಥ್. ಎಸ್, ಥ್ಯಾಂಕ್ ಯು ಪುನೀತ್.